ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮನೆ ಮಗ ಕಿರಣ್ ಗೌಡ. ಇವತ್ತು ಏನು ವಿಷಯನ ತೊಗೊಂಬಂದಿದ್ದಾನೆ ನಮ್ಮ ಮನೆ ಮಗ ಅಂತ ಅಂದ್ಕೊಂಡಿರಬಹುದು. ನೀವೆಲ್ಲರೂ ಕಾಯ್ತಿರಬಹುದು ಅಂತ ಅಂದ್ಕೊತೀನಿ. ಇವತ್ತು ನಾನು ನಿಮ್ಮೆಲ್ಲರಿಗೂ ಹಂಚ್ಕೊಳ್ಳೋಕೆ ಬಂದಿರೋಂಥ ವಿಷಯ ಏನಂತಂದರೆ, ತಾಯಿಯ ಪ್ರೀತಿ, ತ್ಯಾಗ, ಮಮಕಾರ, ಅಕ್ಕರೆ, ಇದರ ಒಂದು ಸಣ್ಣ ಉದಾಹರಣೆಯನ್ನು ಕೊಡೋಕ್ಕೆ ಇಷ್ಟಪಡ್ತಿದ್ದೀನಿ. ಅದೇ ಚೇಳಿನ ಉದಾಹರಣೆಯನ್ನು ಕೊಡೋಕ್ಕೆ ಇಷ್ಟಪಡ್ತಿದ್ದೀನಿ. ತಾಯಿಯ ತ್ಯಾಗ, ಮಮಕಾರ, ಅಕ್ಕರೆ, ಸಮರ್ಪಣೆ, ಜಗತ್ತಿನಲ್ಲಿ ವಿಚಿತ್ರಗಳು, ಚೇಳಿನ ಜೀವನವು ಒಂದು ಅದಕ್ಕೆ ಉದಾಹರಣೆಯಾಗಿದೆ. ಇದು ತನ್ನ ಮರಿಗಳಿಗೆ ಹೆರುವುದರೊಂದಿಗೆ ಇದರ ಜೀವನವೂ ಅಂತ್ಯಗೊಳ್ಳುತ್ತದೆ. ಅಂತಂದರೆ ಅದು ಕೂಡ ಅದು ಜೀವನವನ್ನು ನಡೆಸೋಕ್ಕೆ ಅದು ಮರಿಗಳನ್ನು ಹೆತ್ತು ತನ್ನ ಮರಿಗಳಿಗೆ ಆಹಾರವನ್ನು ಅದೇ ಕೊಡುತ್ತೆ ಅನ್ನತಕ್ಕಂಥದ್ದೇ. ಕಾರಣ ಏನು ಅಂತ ಗೊತ್ತಾ? ಹೆತ್ತ ನಂತರ ಹಸಿದ ಮರಿಗಳಿಗೆ ತಿನ್ನಲು ಏನೂ ಇರದ ಕಾರಣ ಇದು ತನ್ನ ಮರಿಗಳಿಗೆ ತನ್ನನ್ನೇ ಸಮರ್ಪಿಸಿಕೊಳ್ಳುತ್ತದೆ. ಚೇಳು ಸುಮಾರು 20-25 ಮರಿಗಳನ್ನು ಹಾಕುತ್ತೆ. ಆ ಮರಿಗಳು ಹುಟ್ಟಿದ ನಂತರ ಹಸಿವಿನಿಂದ ತನ್ನ ತಾಯಿಯನ್ನೇ ತಿನ್ನಲು ಪ್ರಾರಂಭಿಸುವವು. ತನ್ನ ಮರಿಗಳು ಹಸಿವನ್ನು ತಿಳಿದುಕೊಂಡು ತಾಯಿಯ ಚೇಳು ಯಾವುದೇ ಪ್ರತೀಕಾರ ಮಾಡದೆ ತನ್ನನ್ನೇ ಮರಿಗಳಿಗೆ ಸಮರ್ಪಿಸಿಕೊಳ್ಳುತ್ತದೆ. ಹೀಗಿದೆ ಗೆಳೆಯರೇ, ಎಲ್ಲರೂ ಕೂಡ ತಿಳ್ಕೊಳ್ಳಿ, ತಾಯಿಯ ತ್ಯಾಗಕ್ಕೆ ಸಮಾನವಾದು ಯಾವುದೂ ಇಲ್ಲ ಅನ್ನತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ತಿಳ್ಕೋಬೇಕು. ನಿಮಗೆ ಈ ಕತೆ ತುಂಬ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.